ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸದಿ ಹೊಸ ಮಂಗಳವಾರ ಸ್ವಾಮಿ, ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ ನಾಲ್ಕು ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಅದು ಈ ದಿನ ಲಭಿಸಿತು. ಸುಂದರಿ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಪ್ರಾಣೇಶ್ವರ, ನನ್ನ ಸರ್ವಸ್ವವೆಲ್ಲವೂ ನಿಮ್ಮದೇ ಅಲ್ಲವೇ? ಇನ್ನು ನನ್ನದಾಗಿ ಅದೇನು ಉಳಿದಿರುವುದು? ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿನಿಂದಲೂ ನಿಮ್ಮದೇ. ಪುನಃ ಕೊಡುವ ಅಗತ್ಯವಿರುವುದೇನು? ಉತ್ತರ ಮನ್ನ ದಾಸೆ ನಿನ್ನ ಬಯಸುತ್ತಿದೆ ಸುಂದರಿ, ಮನ್ನ ದಾಸೆ ನಿನ್ನ ಬಯಸುತ್ತಿದೆ ಸಮಯ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ, ರಸಮಯ ಸಂತೋಷದಿ ರಸಮಯ ಸಂತೋಷ ಮನ ಕಾನಂದವ ಮೇಲುವಾನೆ ನಿನ್ನ ಬಯಸುತ್ತಿದೆ ಓ ಸುಂದರಿ, ಏಕೆ ಓಡುವೆ ಬಯಸಿದ ಪ್ರೇಮಾಮೃತವ ಈಡದೆ ಏಕೆ ಓಡುವೆ ನೀ ನನ್ನ ನಿನ್ನ ಪ್ರೇಮದ ಕಾವ್ಯ ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಕರೆಯೊಳಗೆ ಸ್ಥಿರವಾಗಿರಲಿ ಕರೆಯೊಳಗೆ ಮಿಲನದ ತನುಮನ ಮಿಲನದ ತನುಮನ ಬೆರೆತಾಳ್ಜೆ ನಿನ್ನಂತರಿ ಮನ ದಾಸೆ ನಿನ್ನ ಬಯಸ್ತಿದೆ ಸರಿ ರಸಮಯ ಸಂತೋಷದಿ ರಸಮಯ ಸಂತೋಷದಿ ಮನ ಕಾನಂದವ ನೀಡುವಾರೆ ಮನ ದಾಸೆ ನಿನ್ನ ಬಯಸುತ್ತಿದೆ ನನ್ನ ನೀಡಲಾ
ಬಯಸುತ್ತಿದೆ ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮಧುರಾನಂದವ ಮನದಾಸೆ ನಿನ್ನ ಬಯಸುತ್ತಿದೆ ಸುಂದರ ನಾನದನ್ನು ಬಲ್ಲೆ ಪ್ರೇಯಸಿ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಈ ದಿನ ವಸಂತ ಬಳ್ಳಿಯು ಹೊಸ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಲಿಸುವುದು ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುವುದು ಈ ದಿನದ ಆನಂದವು ನಾಳಿನ ದುಃಖದ ಮೂಲ ನಾಳಿನ ದುಃಖವು ಮುಂದಿನ ಆನಂದದ ಮೂಲ ಪ್ರೇಮದ ವಿಚಾರವೂ ಹಾಗೆ ಅದು ಹೇಗೆ ಸ್ವಾಮಿ ವಿರಹದಿಂದ ಸಮ್ಮಿಲನ ಸಮ್ಮಿಲದಿಂದ ಪುನಃ ವಿರಹ ವಿರಹ ಮತ್ತು ಸಮ್ಮಿಲಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ ಹೃದಯೇಶ್ವರಿ ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಲ್ಲಿ ದಗ್ನರಾಗಿದ್ದೆವು ಈ ದಿನ ಪುನಃ ಸಮ್ಮಿಲಿತರಾದ ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ ಪ್ರಾಣೇಶ್ವರ ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರಾದ ನಾನು ನಿರಾಕರಿಸುವನಿ ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತನಲ್ಲವೇ ನಿನ್ನ ಇಚ್ಛೆಯಂತೆಯೇ ನಾನು ನಡೆಯುವೆನು ಬನ್ನಿ ಸ್ವಾಮಿ ಕುಳಿತುಕೊಳ್ಳಿ ಪ್ರಿಯ ಪ್ರಾಣೇಶ್ವರ ನಾನೇ ಹೂಗಳಿಂದ ಆರಿಸಿ ಕಟ್ಟಿ ತಂದರೆ ಈ ಹೂಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನರಾಗುವುದೇವ ದೇವರು ಪ್ರಸನ್ನನಾಗಿ ನಿನಗೆ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವಂತೆ ಈ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ ನಿನ್ನ ಪ್ರೇಮದ ಆರೋಗ್ಯಡೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಉತ್ತರ ಪ್ರಾಣೇಶ್ವರ ಈ ನಾಲ್ಕು ದಿನಗಳಿಂದಲೂ ಯುದ್ಧದಲ್ಲಿ ನಿರತನಾಗಿದ್ದೆ ಈ ಒಂದು ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದೆ ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು ನನ್ನನ್ನು ತಡೆಯಬೇಡ ಪ್ರೇಯಸಿ ನಗುಮುಖದಿಂದ ಕಳಿಸಿಕೊಡು ಪ್ರಾಣೇಶ್ವರ ನೀನು ಯುದ್ಧಕ್ಕೆ ಹೋಗಲೇಬೇಕಾದರೆ ಸಂಗಡ ನನ್ನನ್ನೂ ಕರೆದುಕೊಂಡು ಹೋಗಿ ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ ಈಗ ನಾನು ಸಹ ಸಹಾಯವನ್ನು ಮಾಡುವೆನು ಉತ್ತರ ಪ್ರಣ
ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ ಉತ್ತರ, ಯುದ್ಧಕ್ಕಾಗಿ ಹೊಸ ಬಿಲ್ಲುಬಾಣವನ್ನು ತಂದಂತಿದೆ. ಹೇಗೆ ಪ್ರಿಯ, ಇದನ್ನೊಂದು ಸಾರಿ ಎದೆ ಇರಿಸಲಿ. ಈ ಕೋಮಲವಾದ ಅಸ್ತ್ರಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ ನಿನ್ನ ಸಖಿಯರು ತಿರುತಂದ ಹೂಗಳನ್ನು ಜನಗೇರಿಸಿ ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ ನಿನ್ನ ಹೃದಯ ಮಧ್ಯದಲ್ಲಿ ನನಗಾಶ್ರಯನ್ನು ಕೊಡು. ಒಂದೇಶದಲ್ಲಿ ಎಷ್ಟು ಪ್ರೇಮದ ಮಾತುಗಳು ಪ್ರಿಯ. ಸಾಕಿ ವಿನೋದ ಸರು ಜನನ ನಾವಲ್ಲಿನೆ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಸಾಕಿ ವಿನೋದ ಸರು ಜನನ ನಾವಲ್ಲಿನೆ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಏಕಾಂಗಿಯಾಗಿ ಕಾಂತೆಯನಿಗೆ ಹೋಗಲ್ ಕದನ್ನಿತಿಗೆ ಕಾಂತ್ಯ. ರಾಜಿಯಾಗಿ ಕಂತೆಯನಿಗೆ ಹೋಗಲ್ ಕದನ್ನಿತಿಗೆ ಕಾಂತ್ಯ. ಸಾಕಿ ವಿನೋದ ಸರು ಜನನ ನಾವಲ್ಲಿನೆ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ. ರಾಜಾ ನೆದ್ರೆ ಹೋದ ಕೋಪವೆ ಆನಂದವಾದಿರೆ ನಾ ಬೇಟುವೆ ನಾ ಬೇಟುವೆ ನಾ ಬೇಟುವೆ. ಲಕ್ಷ್ಮೀ ರಾಜಾ ನೆದ್ರೆ ಹೋದ ಕೋಪವೆ ಆನಂದವಾದಿರೆ ನಾ ಬೇಟುವೆ ನಾ ಬೇಟುವೆ ನಾ ಬೇಟುವೆ. ಉತ್ತರ, ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಗೆದ್ದಿ ಹೋಗುವೆ. ಉತ್ತರ, ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಗೆದ್ದಿ ಹೋಗುವೆ. ಈ ರಾಜನೆ ಕೋಪವೆ ಆನಂದವಾಗಿರೆ ನಾ ಬೇಟುವೆ ನಾ ಬೇಟುವೆ ನಾ ಬೇಟು. ನಾರಿಯ ಕೋಪ ತಾಳಿರೆ ರೂಪ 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 ಚಂದ್ರಮ ನೋಡಿ ನಾ ಚಾಕುರಿಯ ನೋಡಿ ಚಂದ್ರಮ ನೋಡಿ ನಾ ಚಾಕುರಿಯ ನೋಡಿ ವೀರಸತಿ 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 ಎಂತೀಗ ನಾ ಶೋಭಿಪೆ. ಸಾಕಿ ವಿನೋದ ಸರು ಜನನ ನಾವಲ್ಲಿನೆ ನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಬಾಮಿನಿ ಕೋಪ ಸಾಂಗಿತ ರೂಪ ಇದಕ್ಕಿಂತ ಮೀನ ಬಾಮಿನಿ ಕೋಪ ಸಾಂಗಿತ ರೂಪ ಅರುಣ್ಯ ಸಂಪತ್ತೆ ಲಾವಣ್ಯ ಮೀರೆ ಕಾರುಣ್ಯ ಸಂಪತ್ತೆ ಲಾವಣ್ಯ ಮೀರೆ. ವೀರಸತಿ ಆಹಾ ವೀರಸತಿ ಆಹಾ ವೀರಸತಿ ಎಂದಿ ನಾರಾಜಿನಿ ರಾಜನೆ ಮನೆ ಆನಂದವಾದಿರೆ ನಾ ಬೇಡುವೆ ನಾ ಬೇಡುವೆ ನಾ ಬೇಡುವೆ. ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದುದಿರಾಗಲು ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂಬುದು ತೋರುವುದು. ಈ ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯೆ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿದಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳಿದೆ.
ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವೋ ಕ್ಷತ್ರಿಯನ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು. ಸಂತೋಷ ಚಿತ್ತಳಾಗಿ ನನ್ನನ್ನು ಕಡಿಸಿಕೊಡಬಲ್ಲಯ್ಯ, ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಪ್ರಚನ್ನದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗ ನೆಂಚಿಕೊಳ್ಳಬಲ್ಲಳೇನು? ನಿನ್ನ ಕರ್ತವ್ಯದಲ್ಲಿ ನೀನು ಉತ್ತರ ತನ್ನ ಭಾವದ ಕರ್ತವ್ಯವನ್ನು ಸಾಸೋದನೆಯಾಗಿ ನಿರ್ವಹಿಸುವಳು. ಉತ್ತರ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸಕಲಾದಿಂದ ನೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ಕೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ರೂಪಕ್ಕೆ ಮನವು ಕಾಸುತ್ತಿದೆ ಒಳವ ಕಣ್ಣೋಟಕ್ಕೆ ತನುವು ತಾಯಿದೆ ನಿನ್ನ ಈ ರೂಪಕ್ಕೆ ಮನವು ತಾನೂತಿದೆ ಒಳವ ಕಣ್ಣೋಟಕ್ಕೆ ತನುವು ತಾಯಿದೆ ಹೂವು ಮುಡಿದು ಕೋಗಿ ಜಡೆಯೋ ಜಡೆಯೋ ಬಾಗಿ ಬಳುಕೋತಿದೆ ನಾ ತಾಳೆ ವಿರಹ ಬಾಸನ್ನಗೆ ಪ್ರಿಯ ನಾ ತಾಳೆ ವಿರಹ ಬಾಸನ್ನಗೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖದನ್ನು ನಾಚಿ ನಗುವ ಚಂಚಲೆ ಸಕ ನಾನಿಂದ ತೋಳಿಂದ ಬಲತಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಪ್ರಿಯ ನಾನು ನೋಡುವುದೇನು ಈಶ್ವರ, ಸ್ವರ್ಣದ ಪುತ್ತಳಿಯಲ್ಲಿ ಶಿರಸದ ಮಾರ್ಧವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿ ನಾನು ಧನ್ಯ ಉತ್ತರ, ಆಯಾ ವರ್ತದಲ್ಲಿ ನಿನ್ನ ಆರ್ಯತ್ನಳು. ಪ್ರಾಣೇಶ್ವರ ಉತ್ತರ ನೀನು ಕ್ಷತ್ರಿಯ ರತ್ನನು, ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತಲ್ಲವೇ? ಹಾಗಾದರೆ ನಿನಗೆ ಯಾವ ಗೌರವವೂ ಇಲ್ಲವೇ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ಹೃದಯದ ದುಃಖಾವೇಗವನ್ನು ಅಡಗಿಸಿಕೊಂಡು ಸಾಹಸಮುಖಿಯರಾಗಿ ಪತಿಪುತ್ರರನ್ನು ಬೀಳ್ಕೊಡುವರು, ಅವರಿಗೆ ಯಾವ ಗೌರವವೂ ಇಲ್ಲವೇ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅವರ ಜೀವನ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ತೊಟ್ಟು ಕಮ್ಮನೆ ಭೂಮಿಗೆ ಬಿದ್ದರೂ ಕೈಯಾರ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆ. ಉತ್ತರೆಯು ವೀರಸತಿ, ಪತಿಯ ಆಜ್ಞೆಯೊಳಗೆ ದೇವರ ಆಜ್ಞೆ ಅಂತಲ್ಲವೇ? ಉತ್ತರ ಕೋಗಿಲೆ ನಿನಗೆ ಏನ ನೀಡಲೆ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಸಾಗ ಸಾಮ್ರಾಜ್ಯದ ರಾಣಿಯು ನೀನೆ ಸಾಗ ಸೌಂದರ್ಯವೇ ನಿನ್ನ ಆಭರಣವೇನೆ ಉಣಿಸಿದೆ ಸಣಿಸಿದೆ
ಆಡಿ ನನ್ನಲ್ಲಿ ಗಾನ ಕೋಗಿಲೆ ನನಗೆ ಏನ ನೀಡಲೆ ಕೆಚ್ಚೆ ನಿನ್ನಯ್ಯ ಕಾಲಿನಲ್ಲಿ ಗಲ್ಗಲ್ಲೆಂದು ನಲಿಯುತ್ತಿದೆ ಕಿರು ಕೆಚ್ಚೆ ನಿನ್ನಯ್ಯ ಕಾಲಿನಲ್ಲಿ ಗಲ್ಗಲ್ಲೆಂದು ನಲಿಯುತ್ತಿದೆ ಆನಾದ ಸ್ಪರ್ಶಕ್ಕೆ ನಿನ್ನ ಮನದಲ್ಲೇ ಕುಣಿದನು ಮದನ ಆನಾದ ಸ್ಪರ್ಶಕ್ಕೆ ನಿನ್ನ ಮನದಲ್ಲೇ ಕುಣಿದನು ಮದನ ನಮ್ಮಿ ಸಂಗಮಕ್ಕೆ ಆ ಸ್ವರ್ಗ ಸೋಮಾನ ಆ ಲೇ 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 ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಗಾನ ಕೋಗಿಲೆ ನಿನಗೆ ಏನ ರಾಗ ಸಾಮ್ರಾಜ್ಯದ ರಾಣಿಯು ನೀನೆ ನಾದ ಸೌಂದರ್ಯವೆಲ್ಲ ಆವರಣವೇ ಕುಣಿಸಿದೆ ತಣಿಸಿದೆ ಆಡಿ ನನ್ನಲ್ಲಿ ಕುಣಿಸಿದೆ ತಣಿಸಿದೆ ಆಡಿ ನನ್ನಲ್ಲಿ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಮನ್ನ ಕವಿ ಮಗಾನ ಎದೆಯ ಹಿತನಲ ನರಗಿಗಾನ ಮನ್ನ ಕವಿ ಪ್ರಾಣೇಶ್ವರಿ ಹೃದಯ ರಾಜನೇ ಪ್ರೇಮ ರಾಜನೇ ರಾಗ ಸಾಮ್ರಾಜ್ಯದ ರಾಜನು ನಾದ ಸೌಂದರ್ಯದಲ್ಲಿ ಆಭರಣವೇ ಕುಣಿಸಿದೆ ತಣಿಸಿದೆ ತಣಿಸಿದೆ ಹಾಡಿ ನೆಲದಲ್ಲಿ ಹೃದಯ ರಾಜನೇ ಪ್ರೇಮ ರಾಜನೇ ನಿನಗೆ ಏನ ನೀಡಲಿ ವಾಸುದೇವ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರನೊಂದು ಸಾರಿ ನಾನು ನೋಡುವೆನು ದುರ್ಯೋಧನ ಹಿತಕಾಂಕ್ಷೆಗಳಿಂದ ತಮ್ಮ ಪ್ರಾಣಗಳನ್ನೇ ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರನೊಂದು ಸಾರಿ ನಾನು ನೋಡುವೆನು ನಿಶ್ಚಯ ಅರ್ಜುನ ಜಬ ದೊಳ್ ವೀಕ್ಷಿ ಸಹಿ ಮೇರೆ ವೀತ್ ರಣಭೂಮಿಯ ಪರಿಯ ವಿಜಯ ಭಾರತ ಪರಮಾತ್ಮ ವಿಜಯ ಜಬ ದೊಳ್ ವೀಕ್ಷಿ ಸಹಿ ಮೇರೆ ವೀತ್ ರಣಭೂಮಿಯ ಪರಿಯ ವಿಜಯ ಹಂಗೆ ನಡೆ ಮುಖ್ಯ ಅರ್ಥ ಪರಮಾತ್ಮ
महाभीकर जय ध्वनिवर सहस्रकृपानु भयंकर महारथिक बहुपदाब्धि परिवृत महारथिक बहुपदाब्धि परिवृत अघोद्धार भट समस्त विजया जब बलवीक्ष सही मेरे वीर रण भूमि परिय विजया अहित निवघयुत तुरुग गज सहित मेरे विभव मुदिता अगित निवघित तुरुग गज सहित मेरे विभव मुदिता तुहि न रोज कुल महाप्ति निखिला रोज कुल महाप्ति निखिला रूप भरित गुरु विजय परिकलित विजया जब दुर्वीक्ष रणभूमि परिय विजया निन्न इच्छे अर्जुन नोड़ ಕೌರವನ ಚದುರಂಗಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವರಥಗಳಲ್ಲಿ ಕುಳಿತಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಆತನ ಪಾರ್ಶ್ವದಲ್ಲಿ ಆತನ ಮಕ್ಕಳೂ ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ಅವನ ಪಕ್ಕದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಅಷ್ಟಾಸ್ವರಥಗಳಲ್ಲಿ ಶ್ವೇತ ವಸನಧಾರಿಯಾಗಿ ಉಳಿದಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನೆರಗೂದಲಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರದ ಮುಕುಟವು ಬೆಳಗುತ್ತಿರುವುದನ್ನು ನೋಡು ಪಾರ್ಥ. ಪರಮಾತ್ಮ, ಆತನು ನಿನ್ನ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷರಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮನ್, ಕುರು ಪಿತಾಮಹ, ಇದೋ ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಏಕೆ ಪಾರ್ಥ? ಪರಮಾತ್ಮ, ಏಕೆ ವಿಚಲಿತನಾಗಿರುವೆ? ಏನಾಯಿತು? ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲನಾದರೆ ಆಹಾ, ಇದೇನು ಅರ್ಜುನನ ಪಥಾನವೇ ಅಥವಾ ಉತ್ಥಾನವೇ? ಏಕೆ ಏನಾಯಿತು ಪಾರ್ಥ? ಪರಮಾತ್ಮ, ಜನಾರ್ದನ ಮಾಧವ ಮಾಧವ ಜನಾರ್ದನ ಹರಿ ದೀನೋದಾರಿ ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡುವೇನು ನಿನ್ನ ನಾ ಹರಿ ಬೇಡು ಸಾಧಿಸಲೆಂತು ಗರಿ ಯೋಧವನು ಸಾಧಿಸಲೆಂತು ಗರಿ ಯೋಧವನು ಬೇಡವಯ್ಯ ಕದನ
ಹರಿ ಬೇಡವಯ್ಯ ಕದನ ಹರಿ ಬೇಡುವೇನು ನಿನ್ನ ನಾ ಹರಿ ಬೇಡುವೇನು ನಿನ್ನ ಸಾಧಿಸಲೆಂತು ಹರಿ ಯುದ್ಧವನು ನಾ ಕೃಷ್ಣ ಕೊಲಲಾರೆನು ಬಂದು ಬಾಂಧವರನು ಕೊಲಲಾರೆನು ಗುರು ಹಿರಿಯರನು ಕೊಲಲಾರೆನು ಗುರು ಹಿರಿಯರನು ಕೈಲಿರುವ ಕಂಡೇ ಬಜಾರಿದು ಅರ್ಥ ಕೈಲಿರುವ ಗಾಂಡೀವಜಾರಿತು ಬೇಡವಯ್ಯ ಕದಲ ಹರಿ ಬೇಡವಯ್ಯ ಕದಲ ಹರಿ ಬೇಡುವೆ ನಿನ್ನ ಹರಿ ಬೇಡುವೆ ನಿನ್ನ ಜನಾರ್ದನ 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 ಪರಮಾತ್ಮ ಏನಂತ ಹೇಳಿದ್ವಿ ಅಂಗ ಪ್ರತ್ಯಂಗಗಳಲ್ಲಿ ಉದಾಹರಣ ಜ್ವಾಲೆ ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರದಿದ್ದೇ ನನ್ನ ಈ ಮುಖವೂ ಬಾಡುತ್ತಿರುವುದು ನಾಲಿಗೆಯು ಒಣಗುತ್ತಿರುವುದು ಕೈಲಿರುವ ಗಾಂಡಿವೂ ಕಳಚಿತು ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ನಾವು ನೋಡುತ್ತಿರುವುದೇನನ್ನು ಕೃಷ್ಣ ಇವರೆಲ್ಲರೂ ನನ್ನ ಬಂಧು ಬಾಂಧವರು ಜ್ಞಾತಿಗಳು ಗುರು ಹಿರಿಯರು ಇವರಲ್ಲಿ ಎಷ್ಟೋ ಮಂದಿ ದಮನೀಯಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಅರಿಯುತ್ತಿರುವುದೆಂಬುದನ್ನು ನೀನು ಬಲ್ಲೆಯ ರಾಜ್ಯದ ಮೇಲಿನ ಆಸೆಗಾಗಿ ಇವರನ್ನು ವಧಿಸಲು ನನ್ನಿಂದಾಗದು ಪರಮಾತ್ಮ ಮೂರು ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ಈ ಜ್ಞಾತಿ ವಧೆಗೆ ಗುರುಹಿಂಸೆಗೆ ಕೈಯಾಕಲಾರ್ದು ರಥವನ್ನು ಹಿಂದಿರಿಸು ಮಿತ್ರ ಈ ಯುದ್ಧವು ನನಗೆ ಬೇಡ ಪರಮಾತ್ಮ ಪಾರ್ಥ ಕಸ್ಮಲವಿದಂ ವಿಷಮೇ ಸಮಸ್ಮಿತೌ ಕಸ್ಮಲವಿದಂ ವಿಷಮೇ ಸಮಸ್ಮಿತೌ ಅನಾರ್ಹ್ಯ ದುಷ್ಟಮ ಸ್ವರ್ಗ ಅನಾರ್ಹ್ಯ ದುಷ್ಟಮ ಸ್ವರ್ಗ ಮಾಪಕೀರ್ತಿ ಪರಮ ಜುನ ಅರ್ಜುನ ಪರಮಾತ್ಮ ಇಂಥ ಇಸಮಾಸಾರದಲ್ಲಿ ನಿನ್ನಲ್ಲಿ ಕಸ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು ಕ್ಷತ್ರಿಯ ವೀರನಾಗಿ ಹುಟ್ಟಿ ಅನರ್ಹನಂತೆ ವರ್ತಿಸುವೆಯ ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕದ ಮಾರ್ಗವನ್ನು ನೀನು ಹಿಡಿಯಬೇಡ ನರನೆಂಬ ಹೆಸರಾಗಿ ಹೇಳಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ ಈ ದೌರ್ಬಲ್ಯವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ ವಾಸುದೇವ ಕಥಂ ಭೀಷ್ಮಮಕಂ ಸಂಕೇ ದ್ರೋಣಂಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸಾಮಿ ಪೂಜಾರ್ಹ ವರಿಸೂದನ
ಪರಮಾತ್ಮ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ಅಸ್ತ ಶಿಕ್ಷಣವನ್ನು ಕೊಟ್ಟ ಗುರು, ಪೂಜಾರ್ಹರಾದ ಇವರುಗಳ ಮೇಲೆ ಬಾಣಗಳನ್ನು ಹುಡುಗುದೇ. ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಷ್ಠವಲ್ಲವೇ? ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ಧರ್ಮ ನಾಶಕ್ಕೆ ಒಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶಪಡಿಸಲು ನನ್ನಿಂದ ಆಗದು ಪರಮಾತ್ಮ. ಈ ಸ್ವಜನವಧಿಯು ನನಗೆ ಸಮ್ಮತವಲ್ಲ ಪರಮಾತ್ಮ, ಸಮ್ಮತವಲ್ಲ. ಪಾರ್ಥ, ಪರಮಾತ್ಮ ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಅರಿತು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವನ್ನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ವ್ಯಾಪ್ತಿಯು ಸಹಜವಾದದ್ದು. ಹುಟ್ಟಿದವನು ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನು ಕೂಡ ಹಿಂದೆ ಅನೇಕ ಸಾರಿ ಜನಿಸಿರಬೇಕು, ಮುಂದೆಯೂ ಜನಿಸುವೆವು. ಜನ್ಮ ಋತುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದುದಕ್ಕೆ ಮೂಡದಂತೆ ಚಿಂತಿಸಿ ಫಲವೇನು? ವಾಸುದೇವ, ಯುದ್ಧದ ಹೆಸರೆತ್ತಿದರೆ ನನ್ನ ಕೈಕಾಲುಗಳು ಕಂಪಿಸುತ್ತಿರುವು. ದುಸ್ಸಾಹಸೇತ್ಯಾಕ್ಯದಿಂದ ಸರ್ವಾಂಗಗಳು ನಿಶ್ಚೇತವಾಗಿರುವು. ನಾನು ಹೇಳಿಯಲ್ಲ, ಆದರೂ ಪಾದಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು ಕೃಷ್ಣ, ಈ ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ತಾವ ಧರ್ಮವೂ ಇಲ್ಲವೇ ಪರಮಾತ್ಮ? ವಾಸುದೇವ, ಅಸ್ಥಿರಂ ದೇಹಿ ಶಾಶ್ವತ ಅಸ್ಥಿರಂ ದೇಹಿ ಶಾಶ್ವತ ಮಾನವ ಧರ್ಮ ಧರ್ಮ ರಕ್ಷಕನಾನಿರೇ ಭರಿದೇಕೆ ಕಳವಳ ಪಡುವೆ ಮರುಳೇ ಮರುಳೇ ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣವನ್ನಾದರೂ ತ್ಯಾಗ ಮಾಡಬಹುದು. ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನೀ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂಥ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಹೇಡಿ ಎಂದು ಹಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ನೀನು ಅಜ್ಞಾನದಿಂದ ನೀನು ಈ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮ ರಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ಗತಿಯನ್ನು ತೋರಿಸು ಪರಮಾತ್ಮ. ಪಾರ್ಥ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಆ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರವನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿ, ಪರದಲ್ಲಿ ಸ್ವರ್ಗವನ್ನು ಪಡೆಯುವೇ ಪಾರ್ಥ. ಪರಮಾತ್ಮ, ನಿನ್ನ ದಿವ್ಯವಾಣಿಯಿಂದ ನನ್ನ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಿಸುತ್ತಿರುವ ನೀನು ಯಾರು ಕರ್ಮಯೋಗಿ? ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು ಪರಮಾತ್ಮ? ಕಿರೀಟಿ, ನಾನು ಮಾಯಾರೋಪಿ,
ದರಿದ್ರಿಯೆನಿಸಿ ಸರ್ವ ಪ್ರಪಂಚವನ್ನು ಧಾರಣೆ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಶ್ವಾಸದ ರಾಜಪಥದಲ್ಲಿ ಬಿಡುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಳಯ ಉದಯ ವಿನಾಶಗಳಿಗೆ ನಾನೇ ಕಾರಣನು. ಸರ್ವಾಂತರಾಮಿಯು ಸರ್ವಶ್ರೇಷ್ಠನೂ ಆದ ಪರಾಪರ ವಸ್ತುವು ನಾನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ ಅನಂತ ಅಬೋಧ. ಅವುಗಳೊಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುತ್ತಿರುವವು ಪಾರ್ಥ. ನಿನ್ನ ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ಧಾರಣ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ. ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರನು ಪ್ರಭು. ಕೈಕಾಲುಗಳು ಕಂಬಿಸುತ್ತಿರುವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗವನ್ನು ಎಬ್ಬಿಸುವ ನಿನ್ನ ಸುಧಾಮಧುರವಾದ ಮಂದಹಾಸವನ್ನು ತೋರಿಸು. ಗೋಪಿಕಾ ವಲ್ಲಭ ಲಲ್ಲ ಚಿತ್ತರಂಜಕವಾದ ನಿನ್ನ ಸುಹಾಸ ವದನವೆಲ್ಲಿ? ಎನ್ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಚಿತ್ತವಾಯಿತು. ದೇವಾ ಕಿಂಕರಣ ಪರಯ ಕರುಣಾ ಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರ ಶರಣು ಶರಣು ಗಿರಿದಾರಿ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರೆಗೆಡ ಬೇಡುವೆ ಚರಣದಿ, ಜೋಡಿಸಿ ಕರೆಗೆಡ ಬೇಡುವೆ ಚರಣದಿ. ಮಾಡು ಕೃಪೆಯನು ಪಾಮರರೆಂಬಳು, ಮಾಡು ಕೃಪೆಯನು ಪಾಮರರೆಂಬಳು. ಭೀಕರ ರೂಪದ ಬೇಗೆಯ ಸಹಿಸೆನ ಭೀಕರ ರೂಪದ ಬೇಗೆಯ ಸಹಿಸೆನ ಶರಣರ ಪರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನಂದು ಬಳಲಿದೆ, ದಾರಿ ಕಾಣದೆ ನಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ಭಯವನ್ನು ಬಿಡು ಪ್ರಾಣ ಸಖ, ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಪ್ರಶಾಂತವಾದ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವಿಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು
ಪ್ರಥಮಷ್ಟವಾಗದಂತೆ ನಾನು ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು. ತೆಗೆದುಕೋ ಧನುಧಾರಗಳನ್ನು, ಮೊಳಗಿಸು ಸಮರ ಗೀತೆಯನ್ನು ಪಾರ್ಥ. ಧರ್ಮಸ್ಯಾನಿ ಭಾರತ ಪರಿಪ್ರಾಣಾಯ ಸಾಧೂನ ವಿನಾಯ ದುಷ್ಕೃತ ಧರ್ಮ ಸಂಸ್ಥಾಪನಾಥಾಯ ಸಫವಾಗಿ ಸಂಭವಾಮಿ ಯುಗೇ ಯುಗೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ತ್ರಿಲೋಲಾದಯ ಮಂಗಳವರ ಶುಭ ತ್ರಿಲೋಲಾದಯ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಲಕ್ಷ್ಮೀರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಭರತ ಮತ್ ಪಾರ್ವತಿ ಪದಗೆ ರಾಜಾರಾಮಚಂದ್ರ ಮಹಾರಾಜಕಿ ಮಹಾರುದ್ರನಮಾನಕಿ ಬೋಲೋ ಸಮಸಂತನಕಿ ಶ್ರೀರಾಮಚಂದ್ರ ಪ್ರಭುಕಿ ಮಹಾರುದ್ರನಮಾನಕಿ ಬೋಲೋ ಭಾರತಾಕಿ ಶ್ರೀ ವಿನಾಯಕ ಪುಮಾ ಭೋಜನಾಟ ಮಂಡಲಿಕ್ಕಿ ಶ್ರೀ ವಿನಾಯಕ ಕುಮಾ ಭೋಜನಾಟ ಮಂಡಲಿಕ್ಕಿ ಶ್ರೀ ವಿನಾಯಕ ಕುಮಾ ಭೋಜನಾಟ ಮಂಡಲಿ